ಹಿರಿಯ ಕೈಗಾರಿಕೋದ್ಯಮಿ ರತನ್ ಟಾಟಾ ಅವರು ಬುಧವಾರ ಮುಂಬೈನಲ್ಲಿ ತಮ್ಮ 86ನೇ ವಯಸ್ಸಿನಲ್ಲಿ ನಿಧನರಾದರು. ಈ ಹಿಂದೆ ಟಾಟಾ ಗ್ರೂಪ್ನ ಅನುಭವಿ. ಟಾಟಾ ಗ್ರೂಪ್ ಅನುಭವಿ ಅವರನ್ನು ಈ ಹಿಂದೆ ತೀವ್ರ ನಿಗಾ ಘಟಕಕ್ಕೆ ದಾಖಲಿಸಲಾಗಿತ್ತು. ಸೋಮವಾರ ಟಾಟಾ ಅವರು ತಮ್ಮ ವಯಸ್ಸಿಗೆ ಸಂಬಂಧಿಸಿದ ವೈದ್ಯಕೀಯ ಪರಿಸ್ಥಿತಿಗಳಿಂದಾಗಿ ವಾಡಿಕೆಯ ವೈದ್ಯಕೀಯ ತನಿಖೆಗೆ ಒಳಗಾಗುತ್ತಿದ್ದಾರೆ ಎಂದು ಹೇಳಿದರು. ಭಾರತದ ಅತ್ಯಂತ ಯಶಸ್ವಿ ವ್ಯಾಪಾರ ಉದ್ಯಮಿಗಳಲ್ಲಿ ಒಬ್ಬರೆಂದು ಗುರುತಿಸಲ್ಪಡುವುದರ ಹೊರತಾಗಿ ಟಾಟಾ ದೇಶದ ಅತಿದೊಡ್ಡ ಲೋಕೋಪಕಾರಿಗಳಲ್ಲಿ ಒಬ್ಬರಾಗಿದ್ದರು. ರತನ್ ಟಾಟಾ ಗೌರವಾನ್ವಿತ ಕೈಗಾರಿಕೋದ್ಯಮಿ ಮತ್ತು ಲೋಕೋಪಕಾರಿ. ಅವರ ಯಶಸ್ಸು ಮತ್ತು ಪರಂಪರೆಗೆ ಕಾರಣವಾದ ಹಲವಾರು ಗಮನಾರ್ಹ ಅಭ್ಯಾಸಗಳಿಗೆ ಹೆಸರುವಾಸಿಯಾಗಿದ್ದರು. ಆರಂಭಿಕ ರೇಸರ್ ರತನ್ ಟಾಟಾ ಅವರು ತಮ್ಮ ದಿನವನ್ನು ಬೇಗನೆ ಪ್ರಾರಂಭಿಸುತ್ತಾರೆ ಎಂದು ತಿಳಿದು ಬಂದಿದೆ. ಇದು ಅವರ ಸಮಯವನ್ನು ಪರಿಣಾಮಕಾರಿಯಾಗಿ ಯೋಜಿಸಲು ಮತ್ತು ನಿರ್ವಹಿಸಲು ಅವಕಾಶ ಮಾಡಿಕೊಟ್ಟಿತು. ಉದುವಿಕೆ ಅವರು ಅತ್ಯಾಸಕ್ತಿಯ ಉದುಗರಾಗಿದ್ದರು. ಜಾಗತಿಕ ಪ್ರವೃತ್ತಿಗಳು ಮತ್ತು ನಾವೀನ್ಯತೆಗಳ ಬಗ್ಗೆ ಮಾಹಿತಿ ನೀಡುತ್ತಿದ್ದರು. ಫಿಟ್ನೆಸ್ ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ಅವರಿಗೆ ಮುಖ್ಯವಾಗಿತ್ತು ಮತ್ತು ಅವರು ಆಗಾಗ್ಗೆ ವಾಕಿಂಗ್ ಮತ್ತು ಈಜುವಂತಹ ದೈಹಿಕ ಚಟುವಟಿಕೆಗಳಲ್ಲಿ ತೊಡಗಿದ್ದರು. ನಮ್ರತೆ ಅವರ ಅಗಾಧ ಯಶಸ್ಸಿನ ಹೊರತಾಗಿಯೂ ಅವರು ಸರಳ ಮತ್ತು ವಿನಮ್ರ ಜೀವನ ಶೈಲಿಯನ್ನು ನಡೆಸಿದರು. ಆಗಾಗ್ಗೆ ಟಾಟಾ ಸೆಡಾನ್ ಒಂದಿನಲ್ಲಿ ಕೆಲಸ ಮಾಡಲು ಸ್ವತಃ ಚಾಲನೆ ಮಾಡಿದರು. ಲೋಕೋಪಕಾರ ಪರೋಪಕಾರಕ್ಕೆ ಅವರ ಬದ್ಧತೆಯೂ ಅಚಲವಾಗಿತ್ತು. ಅವರ ಸಂಪತ್ತಿನ ಗಮನಾರ್ಹ ಭಾಗವನ್ನು ದತ್ತಿ ಕಾರ್ಯಗಳಿಗೆ ಮೀಸಲಿಡಲಾಗಿದೆ. ಎರಡು, ನಾವೀನ್ಯತೆ. ಅವರು ನಾವೀನ್ಯತೆಯಲ್ಲಿ ಹೆಚ್ಚಿನ ಆಸಕ್ತಿಯನ್ನು ಹೊಂದಿದ್ದರು ಮತ್ತು ಟಾಟಾ ನ್ಯಾನೋ 2 ನಂತಹ ಅದ್ಭುತ ಯೋಜನೆಗಳನ್ನು ಪ್ರಾರಂಭಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು. ವಾಯುಯಾನದ ಉತ್ಸಾಹ. ರತನ್ ಟಾಟಾ ಅವರು ಪರವಾನಗಿ ಪಡೆದ ಪೈಲಟ್ ಆಗಿದ್ದರು ಮತ್ತು ವ್ಯವಕಲನ 16(3) ಅನ್ನು ಸಹ ಹಾರಿಸಿದರು. ಪ್ರಾಣಿಗಳ ಮೇಲಿನ ಪ್ರೀತಿ. ಅವರು ಪ್ರಾಣಿಗಳ ಬಗ್ಗೆ, ವಿಶೇಷವಾಗಿ ನಾಯಿಗಳ ಬಗ್ಗೆ ಆಳವಾದ ಪ್ರೀತಿಯನ್ನು ಹೊಂದಿದ್ದರು ಮತ್ತು ಟಾಟಾ ಗ್ರೂಪ್ ಪ್ರಧಾನ ಕಚೇರಿಯಲ್ಲಿ ಅವುಗಳನ್ನು ನೋಡಿಕೊಳ್ಳುವುದನ್ನು ಖಚಿತಪಡಿಸಿಕೊಂಡರು. ಈ ಅಭ್ಯಾಸಗಳು ಅವರ ವೈಯಕ್ತಿಕ ಜೀವನವನ್ನು ರೂಪಿಸಿದವು ಮಾತ್ರವಲ್ಲದೆ ಟಾಟಾ ಗ್ರೂಪ್ ಮತ್ತು ಅದರ ನೈತಿಕತೆಯ ಮೇಲೆ ಆಳವಾದ ಪ್ರಭಾವ ಬೀರಿತೆ. ರತನ್ ಟಾಟಾ ಅವರ ಕೆಲವು ಸ್ಫೂರ್ತಿದಾಯಕ ಉಲ್ಲೇಖಗಳು ಇಲ್ಲಿವೆ. 1, ಯಾರು ಕಬ್ಬಿಣವನ್ನು ನಾಶ ಮಾಡುವುದಿಲ್ಲ, ಆದರೆ ಅದರ ಸ್ವಂತ ತುಕ್ಕು ಮಾಡಬಹುದು. ಅಂತೆಯೇ ಯಾರೂ ಒಬ್ಬ ವ್ಯಕ್ತಿಯನ್ನು ನಾಶ ಮಾಡಲು ಸಾಧ್ಯವಿಲ್ಲ, ಆದರೆ ಅವರ ಸ್ವಂತ ಮನಸ್ಥಿತಿ ಮಾಡಬಹುದು. 2, ನೀವು ವೇಗವಾಗಿ ನಡೆಯಲು ಬಯಸಿದರೆ ಏಕಾಂಗಿಯಾಗಿ ನಡೆಯಿರಿ, ಆದರೆ ನೀವು ದೂರ ನಡೆಯಲು ಬಯಸಿದರೆ ಒಟ್ಟಿಗೆ ನಡೆಯಿರಿ. 3, ಜನರು ನಿಮ್ಮ ಮೇಲೆ ಎಸೆಯುವ ಕಲ್ಲುಗಳನ್ನು ತೆಗೆದುಕೊಳ್ಳಿ ಮತ್ತು ಸ್ಮಾರಕವನ್ನು ನಿರ್ಮಿಸಲು ಅವುಗಳನ್ನು ಬಳಸಿ. 4, ನಾನು ತುಂಬಾ ಯಶಸ್ವಿಯಾಗಿರುವ ಜನರನ್ನು ಮೆಚ್ಚುತ್ತೇನೆ, ಆದರೆ ಆ ಯಶಸ್ಸನ್ನು